ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಬಂದಿದ್ದು ನಾರ್ಮಲ್ ಆಗಿ ಬರುವ ಶೀತ, ನೆಗಡಿ, ಕೆಮ್ಮನ್ನು ಗುಣಪಡಿಸಲು ನಾವು ಮನೆಯಲ್ಲಿಯೇ ಬಹಳ ಸುಲಭವಾಗಿ ಮದ್ದನ್ನು ತಯಾರಿಸಿ ಕುಡಿಬಹುದು. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತು ನಾನೊಂದು ಅಜ್ಜಿ ಮದ್ದಿನ ರೆಸಿಪಿಯನ್ನು ನಿಮಗೆ ಕೂಡ ಶೇರ್ ಮಾಡ್ತಾ ಇದ್ದೇನೆ. ಈ ಪ್ಲಾಂಟಿನ ಬಗ್ಗೆ ಹೆಚ್ಚಿನವರಿಗೂ ಗೊತ್ತಿರಬಹುದು. ಇದನ್ನು ಇಂಗ್ಲಿಷಿನಲ್ಲಿ ಮೆಕ್ಸಿಕನ್ ಮಿಂಟ್ ಅಂತ ಕರೀತಾರೆ, ಕನ್ನಡದಲ್ಲಿ ದೊಡ್ಡ ಪತ್ರೆ ಅಂತ ಕರೀತಾರೆ. ಇದರ ಸೈಂಟಿಫಿಕ್ ನೇಮ್ ಕೋಲಿಯಸ್ ಆಂಬೋಯಿನಿಕಸ್ ಅಂತ, ಇಂಡಿಯನ್ ಬೋರೇಜ್ ಅಂತ ಕೂಡ ಇದನ್ನು ಕರೀತಾರೆ. ಇದೊಂದು ಮೆಡಿಸಿನಲ್ ಪ್ಲಾಂಟ್ ಆದ ಕಾರಣ ಎಲ್ಲರ ಮನೆಯಂಗಳದಲ್ಲಿ ಈ ಗಿಡವನ್ನು ನಟ್ಟು ಬೆಳೆಸೋದು ತುಂಬಾನೇ ಒಳ್ಳೆಯದು. ಈಗಂತೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗೂ ಶೀತ, ನೆಗಡಿ, ಕೆಮ್ಮಿನ ಸಮಸ್ಯೆಗಳು ಆವಾಗ ಬರ್ತಾನೆ ಇರುತ್ತೆ. ಆ ಸಮಸ್ಯೆಯನ್ನು ಗುಣಪಡಿಸಲು ನಾನಿವತ್ತು ಒಂದು ಅಜ್ಜಿ ಮದ್ದನ್ನು ನಿಮಗೆ ಕೂಡ ಶೇರ್ ಮಾಡ್ತಾ ಇದ್ದೇನೆ. ಅದಕ್ಕೆ ಬೇಕಾಗಿ ನಾನಿಲ್ಲಿ 7 ದೊಡ್ಡ ಪತ್ರೆ ಲೀಫ್ ಅನ್ನು ಗಿಡದಿಂದ ಕೊಯ್ದು ಅದನ್ನು ಚೆನ್ನಾಗಿ ತೊಳೆದು ತೆಕ್ಕೊಳ್ತಾ ಇದ್ದೇನೆ. ಇನ್ನು ನೋಡಿ, ಸ್ಟವ್ ಆನ್ ಮಾಡಿ ಅದರ ಮೇಲೆ ಈ ತರದ ಒಂದು ತೂತು ಸೌಟ್ ಇಟ್ಟು ಆಮೇಲೆ ಅದರ ಮೇಲಿಂದ ನೋಡಿ ಒಂದೊಂದಾಗಿ ಈ ದೊಡ್ಡ ಪತ್ರೆ ಲೀಫ್ ಗಳನ್ನು ಇಟ್ಟು ಅದನ್ನು ಚೆನ್ನಾಗಿ ಬಾಡಿಸಿ ತೆಗೆಯೋಣ. ಚೆನ್ನಾಗಿ ಬಾಡಿಸಿದ್ರೆ ಈ ಲೀಫಿನಿಂದ ನಮಗೆ ಅದರ ರಸವನ್ನು ಬಹಳ ಸುಲಭವಾಗಿ ಹಿಂಡೋಕೆ ಸಾಧ್ಯ. ನಾನು ಚಿಕ್ಕದಿರುವಾಗ ನನ್ನಜ್ಜಿ, ನನ್ನಮ್ಮ ಎಲ್ಲ ಈ ಮದ್ದನ್ನೇ ನನಗೆ ಕೂಡ ಕುಡಿಸ್ತಾ ಇದ್ರು. ಈಗ ನಾನು ಕೂಡ ನನ್ನ ಮಗನಿಗೆ ಇದೇ ಮದ್ದನ್ನು ಕುಡಿಸ್ತಾ ಇರೋದು. ಎದೆಹಾಲು ಕುಡಿಯುವ ಚಿಕ್ಕ ಮಕ್ಕಳಿಗೆ ಶೀತ, ನೆಗಡಿ, ಕೆಮ್ಮಿನ ಸಮಸ್ಯೆ ಆದಾಗ ಅವರ ಅಮ್ಮಂದಿರು ಈ ಮದ್ದನ್ನು ಕುಡಿದ್ರೆ ಸಾಕು, ಮಕ್ಕಳಿಗೆ ಬಹುಬೇಗನೆ ಶೀತದ ಸಮಸ್ಯೆ ಎಲ್ಲ ಕಮ್ಮಿ ಆಗತ್ತೆ. ನೋಡಿ, ಈ ತರ ಅದನ್ನು ಚೆನ್ನಾಗಿ ಬಾಡಿಸಿದಾಗ ನೋಡಿ ಅದರ ಬಣ್ಣ ಚೇಂಜ್ ಆಗತ್ತೆ. ನೋಡಿ, ಈಗ ನೋಡಿ ಎಲೆಗಳು ಚೆನ್ನಾಗಿ ಬಾಡಿವೆ. ಸ್ಟವ್ ಆಫ್ ಮಾಡೋಣ. ಆಮೇಲೆ ನೋಡಿ ಒಂದು ಬೌಲ್ ತಕೊಂಡಿದ್ದೇನೆ. ಚೆನ್ನಾಗಿ ಕ್ಲೀನ್ ಆಗಿರುವ ಕೈಯ ಮೇಲೆ ಈ ತರ ಎಲೆಗಳನ್ನು ಇಟ್ಟು ಎರಡೂ ಕೈ ಸೇರಿ ನೋಡಿ ಈ ತರ ಅದನ್ನು ಹಿಂಡೋಣ. ಇದು ನೋಡಿ, ಎಲೆಯನ್ನು ಚೆನ್ನಾಗಿ ಬಾಡಿಸಿದ ಕಾರಣ ಈ ತರ ಮಾಡುವಾಗಲೇ ಅದರ ರಸ ಎಲ್ಲ ಹೊರಗಡೆ ಬರುತ್ತೆ. ಆ ರಸವನ್ನೆಲ್ಲ ನಾವು ಬೌಲಿನಲ್ಲಿ ಕಲೆಕ್ಟ್ ಮಾಡಿಕೊಳ್ಳೋಣ. ಇಲ್ಲಿ ನಾನು ಒಬ್ಬರಿಗೆ ಕುಡಿಯುವಷ್ಟು ಮಾತ್ರ ಮದ್ದನ್ನು ತಯಾರಿಸ್ತಾ ಇರೋದು. ಸಾಧಾರಣವಾಗಿ 5, 7, 9 ಲೀಫಿನಿಂದ ನಾವು ಈ ತರ ರಸ ಹಿಂಡಿ ತೆಗೆದ್ರೆ ಒಬ್ಬರಿಗೆ ಬೇಕಾಗುವಷ್ಟು ಮದ್ದು ತಯಾರಾಗ್ತದೆ. ಈಗ ನೋಡಿ, ಇಷ್ಟು ರಸ ಸಿಕ್ಕಿತು. ಇನ್ನು ಇಷ್ಟೇ ಪ್ರಮಾಣದ ಪ್ಯೂರ್ ಆದ ಜೇನನ್ನು ಇದಕ್ಕೆ ಸೇರಿಸಬೇಕು. ಜೇನು ಕೂಡ ಕಫಕ್ಕೆ ಒಳ್ಳೆಯ ಮದ್ದು. ನಿಯಮಿತ ಪ್ರಮಾಣದಲ್ಲಿ ಜೇನಿನ ಸೇವನೆ ಕೂಡ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ನೋಡಿ, ಅಷ್ಟೇ ಪ್ರಮಾಣದ ಜೇನನ್ನು ಇದಕ್ಕೆ ಸೇರಿಸಿದ್ದೇನೆ. ಇನ್ನು ನೋಡಿ, ಚೆನ್ನಾಗಿ ಇದೆರಡನ್ನು ಮಿಕ್ಸ್ ಮಾಡಿಕೊಳ್ಳೋಣ. ಈ ರೀತಿ ತಯಾರಿಸಿದ ಮದ್ದನ್ನು ದಿನಕ್ಕೆ 2 ಬಾರಿ ಅಂದ್ರೆ ಬೆಳಗ್ಗೆ ಮತ್ತು ರಾತ್ರಿ ಹೊತ್ತಿನಲ್ಲಿ ಮಕ್ಕಳಿಗೆ ಕುಡಿಯೋಕೆ ಕೊಟ್ರೆ ಸಾಕು, ಕಫದ ಸಮಸ್ಯೆ ಎಲ್ಲ ಸಂಪೂರ್ಣವಾಗಿ ಗುಣ ಆಗತ್ತೆ. ನಾನಿಲ್ಲಿ ಮಗನಿಗೆ ಕೊಡ್ತಾ ಇರೋದು. ನಿಮಗೆ ಈ ಮದ್ದಿನಲ್ಲಿ ವಿಶ್ವಾಸ ಇಲ್ಲದೇ ಇದ್ರೆ ಆಯುರ್ವೇದ ಡಾಕ್ಟರ್ಗಳ ಸಲಹೆಯ ಮೇರೆಗೆ ಮಾತ್ರ ನೀವು ಈ ಮದ್ದನ್ನು ಸೇವಿಸಿದ್ರೆ ಸಾಕು. ಏನಾದ್ರೂ ಸಲಹೆಗಳು, ಅಭಿಪ್ರಾಯಗಳಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಲಿಕ್ಕೆ ಮರಿಬೇಡಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ಅನ್ನು ನೋಡೋರಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೊಂದು ವೆರೈಟಿ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ. ಬೈ ಬಾಯ್. ಥ್ಯಾಂಕ್ ಯು.